ಆಗಿಲ್ಲ ಅಂತ. ಸೊ ಅದಕ್ಕೆ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಹೋದರೆ ನಿಜವಾಗೂ ಉತ್ತರ ಸಿಕ್ಕಲ್ಲ ಅನ್ಕೊತೀನಿ. ಯಾಕೆಂದರೆ ಟೈಮು, ಸಮಯ ಅನ್ನೋದು ಎಲ್ಲದನ್ನು ನಮ್ಗೆ ತೋರಿಸ್ಕೊಡುತ್ತೆ. ಯಾಕೆಂದರೆ ಯಾರು ಕೂಡ ಆ ಥರ ಇರೋಕ್ಕಾಗಲ್ಲ. ಯಾವುದೇ ಒಂದು ವಸ್ತು ಆಗಿರ್ಬೋದು, ಒಂದು ವ್ಯಕ್ತಿ ಆಗಿರ್ಬೋದು, ಮುಂಚೆ ಇದ್ದಂಗೆ ಯಾರೂ ಇರೋಕ್ಕಾಗಲ್ಲ. ಈಗ ಮಗುವಾಗೇ ಇರುತ್ತಾ, ಮಗು ಹುಟ್ಟಿದ ಮೇಲೆ ಬೆಳಿಲೇಬೇಕಲ್ವ. ಸೊ ಹಾಗೆ ಒಬ್ಬ ವ್ಯಕ್ತಿ ಅವನು ಇದ್ದಂಗೆ ಇರೋಕ್ಕಾಗಲ್ಲ, ಅಂದರೆ ಎಲ್ಲ ವಿಷಯದಲ್ಲೂ ಇದ್ದಂಗೆ ಇರೋಕ್ಕಾಗಲ್ಲ. ಸೊ ನಾನು ಅದೊಂದು ಕಲ್ತ್ಕೊಂಡೆ. ಬಟ್ ಆದರೆ ಅವಾಗವಾಗ ವಾರಕ್ಕೊಂದ್ಸತಿ ಅಂತೂ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಕ್ಲೀನ್ ಮಾಡ್ಕೊಂಡವಾಗೆಲ್ಲ ನಾನೇ ಬೈಕೊತಾ ಇರ್ತೀನಿ, ಯಾಕೆ ಈ ಥರ ಇಟ್ಕೊತೀಯಾ, ಎಷ್ಟು ಗಲೀಜಾಗಿದೆ, ಚೆನ್ನಾಗೇ ಇಟ್ಕೊಂಡಿಲ್ಲ ಅಂತ ಬೈಕೊತಾ ಇರ್ತೀನಿ. ಹೆಂಗೆ ತೊಗೊಳ್ತೀಯೋ ಹಂಗಂಗೆ ನೀಟಾಗಿ ಜೋಡಿಸ್ಕೊ, ಏನಕ್ಕೆ ಹಿಂಗೆ ಗಲೀಜು ಮಾಡ್ಕೊತೀಯಾ, ಯಾಕಷ್ಟು ಗಡಿ ಬಿಡಿಲಿ ಮಾಡ್ಕೊತೀಯಾ ಅಂತ. ಬಟ್ ಯಾರೆಲ್ಲ ಹಿಂಗೆ ನಿಮಗೆ ನೀವೇ ಬುದ್ಧಿವಾದ ಹೇಳ್ಕೊಂಡಿದ್ದೀರಾ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಬಟ್ ನಾನಂತೂ ತುಂಬ ಸತಿ ನಾನೇ ಹೇಳ್ಕೊಂಡಿದ್ದೀನಿ. ನನ್ನ ಫ್ರಿಜ್ ಎಷ್ಟು ಗಲೀಜಾಗಿದೆ ಅಂತ ನಿಮ್ಗೆ ತೋರಿಸ್ತಾ ಇದ್ದೀನಿ, ನೋಡ್ತಿರ್ಬೋದು. ನೋಡಿ ಎಷ್ಟು ಗಲೀಜಾಗಿದೆ ಅಂತ. ಸೊ ಇವಾಗ ಇದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಂಬಂದ್ಬಿಡೋಣ. ನಾನು ಕ್ಲೀನ್ ಮಾಡೋದಕ್ಕೆ ಇವಾಗ ನಾನು ಒಂದು ಸ್ವಲ್ಪ ನಿಂಬೆಹಣ್ಣು, ಒಂಚೂರು ಇನೋ ಹಾಕ್ಕೊಂಡಿದ್ದೀನಿ. ಸೊ ಅದನ್ನೇನು ತೋರಿಸೋಷ್ಟಿಲ್ಲ, ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತಲ್ವ. ಸೊ ಅದಕ್ಕೊಂಚೂರು ವಿಮ್ ಜೆಲ್ನೂ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಇದಕ್ಕೆ ಕ್ಲೀನ್ ಮಾಡ್ಕೊಂಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನನಗೆ ಗೊತ್ತು, ಆಲ್ಮೋಸ್ಟ್ ನಿಮಗೆ ತೋರಿಸುತ್ತೆ. ಕ್ಲೀನಿಂಗ್ ಅಂತ ಬಂತಂದರೆ ನನಗೆ ಟೀತ್ ಬ್ರಷ್ ಇರಲೇಬೇಕು. ನಾನು ಯಾವಾಗಲೂ ಹೀಗೇ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಬಟ್ ಈ ಸತಿ ಅಂದರೆ ಕೆಲವೊಂದು ಮೇನ್ ಇಂಪಾರ್ಟೆಂಟ್ ಇರೋಂಥದಕ್ಕೆ ಮಾತ್ರ ನಾನು ಬ್ರಷ್ನ ಯೂಸ್ ಮಾಡ್ತಿದ್ದೆ, ಎಲ್ಲದಕ್ಕೂ ಬ್ರಷ್ ಯೂಸ್ ಮಾಡ್ತಿರ್ಲಿಲ್ಲ. ಬಟ್ ಇವಾಗ ಪ್ರತಿಯೊಂದಕ್ಕೂ ಬ್ರಷ್ ಯೂಸ್ ಆಗ್ತಾಯಿದೆ ನನಗೆ, ಅಷ್ಟು ಖುಷಿ ಆಗ್ತಿದೆ ನನಗೆ. ಇವಾಗ ನೋಡಿ ಫ್ರಿಜ್ ಕ್ಲೀನ್ ಮಾಡೋವಾಗಲೂ ಅಷ್ಟೇ, ಈ ಸಂಧಿ ಬಂದಿನಿ ನೋಡಿ, ಆ ಫ್ರಿಜ್ ಏನೋ ಕೂಲರ್ ಹತ್ರ ನಮಗೆ ಅದು ತುಂಬ ಅಲ್ಲಿನೂ ಕೂಡ ಧೂಳೆಲ್ಲ ಕುತ್ಕೊಂಡಿತ್ತು. ಆ ಸಂಧಿಲೆಲ್ಲ ಬಟ್ಟೆನೇ ಹೋಗ್ತಿರ್ಲಿಲ್ಲ. ಸೊ ಆವಾಗಲೂ ಕೂಡ ನನಗೆ ಬ್ರಷ್ ಚೆನ್ನಾಗಿ ಯೂಸ್ ಆಯಿತು. ತಿಕ್ಕಿ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ಟೆ. ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಗೊತ್ತಾ. ನೋಡಿ ನನ್ನ ಫ್ರಿಜ್ ಇವಾಗ ಹೆಂಗೆ ಕಾಣಿಸ್ತಿದೆ ಅಂತ, ಸಕ್ಕತ್ತಾಗಿ ಕಾಣಿಸ್ತಿದೆ ಅಲ್ವಾ. ಈ ಟೀತ್ ಬ್ರಷಿಂದ ನನ್ನ ಮನೆ ಎಷ್ಟು ನೀಟಾಗಿದೆ ಅಂದರೆ ನಿಜವಾಗ್ಲೂ ನಂಗೆ ಸಕ್ಕತ್ ಇಷ್ಟ ಆಗೋಯ್ತು. ಇದರಿಂದ ನನಗಂತೂ ಸಿಕ್ಕಾಬಿಟ್ಟೆ ಖುಷಿ ಆಗೋಯ್ತು. ಬಟ್ ಆದರೆ ವೈಟ್ ಇರೋದ್ರಿಂದ ನೀಟಾಗಿ ಕ್ಲೀನ್ ಮಾಡಿದಾಗ ಇನ್ನೂ ಚೆನ್ನಾಗಿ ಅನಿಸುತ್ತೆ. ಸೊ ಹಂಗಾಗಿ ಫುಲ್ ಹ್ಯಾಪಿ. ಯಾವಾಗೂ ಫ್ರಿಜ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಲ್ವಾ. ಸೊ ಈ ಸತಿ ನಾನು ಯಾವಾಗಲೂ ಹೆಂಗೆ ಇಟ್ಕೊತಿದ್ದೆ ಅಂದರೆ ಬುಟ್ಟಿಗಳಲ್ಲಿ ಇಟ್ಕೊತಾ ಇದ್ದೆ. ಆವಾಗ ಸೊಪ್ಪು ಇದೆಲ್ಲ ಸ್ವಲ್ಪ ಒಣಗಿರೋದು, ಡ್ರೈ ಆಗಿರೋದೆಲ್ಲ ಏನಾಗ್ಬಿಡೋದು, ತೂತು ಸಂದಿಲೆಲ್ಲ ಉದ್ರಿ ಫ್ರಿಜ್ಜಲ್ಲೆಲ್ಲ ಗಲೀಜಾಗ್ಬಿಡ್ತಿತ್ತು. ಈ ಸತಿ ನಾನು ಹಂಗೆ ಮಾಡ್ಕೊತಾ ಇಲ್ಲ, ಫುಲ್ ಕಂಟೈನರ್, ಒಂದು ಫುಲ್ ಕಂಟೈನರ್ನೇ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡಿದ್ದೀನಿ. ಸೊ ನಾನು ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ, ಯಾವ ಥರ ತೊಗೊಂಡಿದ್ದೀನಿ, ಎಷ್ಟು ಚೆನ್ನಾಗಿರೋದು ತೊಗೊಂಡಿದ್ದೀನಿ ಅಂತ. ಹಂಗೆ ಪ್ರೈಸ್ ಕೂಡ ಅಷ್ಟೇ ತುಂಬ ಲೋ ಪ್ರೈಸಲ್ಲಿ ಇರೋದು ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಏಕೆಂದರೆ ಆನ್ಲೈನಲ್ಲಿ ಬೈ ಮಾಡೋದು ಬೆಟರಾ ಅಥವಾ ಔಟ್ಸೈಡ್ ಹೋಗಿ ಶಾಪಲ್ಲಿ ತೊಗೊಳೋದು ಬೆಟರಾ ಅಂತ ಹೇಳ್ಬಿಟ್ಟು ಅದ್ರ ವೇರಿಯೇಷನ್ಸ್ ಗೊತ್ತಾಗಲಿ, ಪ್ರೈಸಸ್ ಎಲ್ಲ ಎಷ್ಟಿರುತ್ತೆ ಅಂತ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಅನ್ನೋ ಉದ್ದೇಶಕ್ಕೋಸ್ಕರ ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾಕೆಂದರೆ ಅದು ತುಂಬ ಲೆಂತಿ ಇದೆ. ಸೊ ಇಲ್ಲಾಂದ್ರೂ ಒಂದು 15 ಮಿನಿಟ್ಸ್ವರೆಗೂ ಇದೆ. ಹಂಗಾಗಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಯಾಕೆಂದರೆ ಇವಾಗ ಲೆಂತಿ ವೀಡಿಯೋ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅನ್ನೋ ಕಾರಣಕ್ಕೆ ನಾನು ಹಾಕ್ತಾಯಿಲ್ಲ. ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಬಟ್ ಅದು ಯಾವ ಥರ ತೊಗೊಂಡಿದ್ದೀನಿ, ಎಷ್ಟು ಚೆನ್ನಾಗಿದೆ ಅನ್ನೋದನ್ನೆಲ್ಲನೂ ನಾನು ನಿಮಗೆ ಖಂಡಿತವಾಗೂ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ ಮಾತ್ರ. ಇವಾಗ ಕಂಪ್ಲೀಟಾಗಿ ನನ್ನ ಫ್ರಿಜ್ ಎಲ್ಲ ಕ್ಲೀನ್